ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನನ್ನ ಟೆರೆಸ್ ಗಾರ್ಡನಲ್ಲಿ ನಾನು ಒಂದು 2 ದಿನದಿಂದ ಏನು ಕೆಲಸ ಮಾಡಿದ್ದೀನಿ, ಹಾಗೆ ಕೆಲವೊಂದು ಗಿಡಗಳನ್ನು ನಾನು ಹೊಸದಾಗಿ ಸೇರಿಸಿದ್ದೀನಿ, ಅದು ಯಾವುದು ಅಂತಲೂ ತೋರಿಸ್ತೀನಿ. ಇವತ್ತು ಹೂಗಳಷ್ಟೇ ತುಂಬ ಚೆನ್ನಾಗಿ ಬಿಟ್ಟಿದ್ದಾವೆ, ತೋರಿಸ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಹಾಗೆ ಇನ್ನೂ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಟೆರಸನ್ನು ಪೂರ್ತಿ ಕ್ಲೀನ್ ಮಾಡಿದ್ದೀನಿ ನಾನು. ತುಂಬ ಗಲೀಜಾಗತ್ತೆ, ತುಂಬ ದೊಡ್ಡ ಗಿಡ ಇರೋದ್ರಿಂದ ಜಾಸ್ತಿ ಎಲೆಗಳು ಹೂಗಳು ಎಲ್ಲ ಚೆನ್ನಾಗಿ ಉದುರುತ್ತವೆ, ಹಾಗಾಗಿ ಸ್ವಲ್ಪ ಗಲೀಜಾಗಿರುತ್ತೆ. 2 ದಿನಕ್ಕೊಂದ್ಸರಿ ನಾವು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಹಾಗೆ ಅಲ್ಲಿ ಖಾಲಿ ಪಾಟ್ಗಳನ್ನ ಇಟ್ಟಿದ್ದೀನಿ, ಒಂದೊಂದನ್ನೇ ನಾನು ಹಾಕ್ತಾ ಇದ್ದೀನಿ, ಒಂದೇ ಸರಿಗೆ ಆಗಲ್ಲ. ಸ್ವಲ್ಪ ಇನ್ನೂ ನಾನು ಚೆನ್ನಾಗಿ ಜೋಡಿಸಿ ಇಟ್ಕೊಂಡಿಲ್ಲ, ಈ ರೀತಿಯಾಗಿ ಇಟ್ಟಿದ್ದೀನಿ ಸದ್ಯಕ್ಕೆ. ಈ ಕಡೆ ಕೂಡ ಅಷ್ಟೇ, ಗ್ರೋ ಬ್ಯಾಗ್ ತೊಗೊಂಡು ಬಂದಿದ್ದೆ ನಾನು. ಗ್ರೋ ಬ್ಯಾಗ್ನಲ್ಲಿ ಒಂದಿಷ್ಟು ಮಣ್ಣನ್ನು ಹಾಕಿ ಇಟ್ಟಿದ್ದೀನಿ ಗಿಡ ಹಚ್ಚಬೇಕು ಅಂತ. ಇದರಲ್ಲಿ ಗಾರ್ಡನ್ ವೇಸ್ಟ್ ಇದೆ ಫ್ರೆಂಡ್ಸ್, ಇದರಲ್ಲಿ ಕೆಳಗಡೆ ಸ್ವಲ್ಪ ಮಣ್ಣನ್ನು ಹಾಕಿ ಮೇಲೆ ಗಾರ್ಡನಿಂದ ಕಸ ಏನು ಬೆಳೆದಿದ್ನಲ್ಲ ಅದನ್ನು ಇದಕ್ಕೆ ಹಾಕಿ ಮೇಲೆ ಒಂದು ಸ್ವಲ್ಪ ಮಣ್ಣು ಹಾಕಿದ್ದೀನಿ. 1-2 ದಿನ ಆದಮೇಲೆ ಸ್ವಲ್ಪ ಕೆಳಗಿಳಿಯುತ್ತದೋ, ಅದಕ್ಕೆ ಒಂದು ಸ್ವಲ್ಪ ಮಣ್ಣನ್ನು ಹಾಕಿ ಅದಕ್ಕೆ ಗಿಡ ಹಚ್ಚಬೇಕು ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ಮಣ್ಣು ಜಾಸ್ತಿ ಬೇಕಾಗಲ್ಲ. ಪಾಟನ್ನು ನಾವು ಇದೇ ರೀತಿಯಾಗಿ ರೆಡಿ ಮಾಡಿದ್ರೆ ಗಿಡ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ನಾನು ಹೊಸ ಗಿಡಗಳನ್ನು ತಂದಿದ್ದೀನಿ ಅಂತ ಹೇಳಿದೆ. ಇದು ಒಂದು ದಾಸವಾಳದ ಗಿಡ ತೊಗೊಂಡು ಬಂದಿದ್ದೀನಿ, ಕಲರಿಂದಿದೆ. ಇದನ್ನು ಒಂದು ಫೋಟೋ ಹಾಕ್ತೀನಿ ನೋಡಿ. ದಾಸವಾಳ ತುಂಬ ಚೆನ್ನಾಗಿದೆ, ಹೈಬ್ರಿಡ್ ಇದು. ಹಾಗೆ ಇದು ಒಂದು ಕಣಗಳ ಹೂವಿನ ಗಿಡ ತೊಗೊಂಡು ಬಂದಿದ್ದೀನಿ, ಇದು ಕೂಡ ಅಷ್ಟೇ. ಇದು ಪಿಂಕ್ ಅಂತ ಹೇಳಿದ್ದಾರೆ ಅವರು, ನೋಡಬೇಕು ಯಾವ ಕಲರ್ ಇದೆ ಅಂತ. ಹಾಗೆ ಪೂರಾ ಎಲ್ಲ ಕ್ಲೀನ್ ಮಾಡಿ ತೆಗ್ದಿದ್ದೀನಿ. ಟೆರೆಸ್ ಗಾರ್ಡನ್ ಮಾಡೋದ್ರಿಂದ ಏನಂದರೆ ಒಂದು ಸ್ವಲ್ಪ ಗಲೀಜಾಗುತ್ತೆ ಬೇಗ. ನಿನ್ನೆ ನೋಡಿ ನಾನು ಸ್ವಲ್ಪ ಸರಿಸಾಡಿದ್ದೀನಿ, ಪಾಟ್ ಎಲ್ಲ ಜೋಡಿಸ್ತಾ ಇದ್ದೆ, ಸ್ವಲ್ಪ ಅಲ್ಲಲ್ಲಿ ಅಲ್ಲಲ್ಲಿ ಮಣ್ಣು ಉಳ್ಕೊಂಡಿದೆ, ಇಲ್ಲಿ ಮಾತ್ರ ಇಷ್ಟು ಉಳ್ಕೊಂಡಿದೆ. ಇದನ್ನು ಕೂಡ ಇವತ್ತು ಕ್ಲೀನ್ ಮಾಡ್ತೀನಿ ನಾನು. ಹಾಗೆ ಫ್ರೆಂಡ್ಸ್, ಇವತ್ತು ನನ್ನ ಗಾರ್ಡನಲ್ಲಿ ಹೂಗಳು ತುಂಬ ಚೆನ್ನಾಗಿ ಬಿಟ್ಟಿದೆ. ದಾಸವಾಳ ಮೊನ್ನೆ ಕೂಡ ತೋರಿಸಿದ್ದೆ ನಿಮಗೆ, ಇದು ನೋಡಿ ಇವತ್ತಿಂದು. ಇವತ್ತು 15 ಹೂಗಳು ಬಿಟ್ಟಿದೆ, ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು, ಅದಕ್ಕೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡಿದ್ದೀನಿ. ನೋಡಿ, ಇದರಲ್ಲಿ ಸ್ವಲ್ಪ ಹುಳುಗಳು ಕಡಿಮೆ ಇಲ್ಲ ಇದರಲ್ಲಿ. ಆಮೇಲೆ ಹೂಗಳು ಅಷ್ಟೇ ತುಂಬ ಚೆನ್ನಾಗಿ, ಕಲರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ನೀವು ಬಾಳೆಹಣ್ಣಿನ ಫರ್ಟಿಲೈಸರ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, 15 ಹೂಗಳಿದ್ದಾವೆ. ದಾಸವಾಳ ಗಿಡನ ಯಾವ ರೀತಿ ಕೇರ್ ಮಾಡಬೇಕು ಅಂತ ನಾನು ವಿಡಿಯೋ ಹಾಕಿದ್ದೀನಿ, ಯಾರು ನೋಡಿಲ್ಲ ಅಂದರೆ ನೋಡಿ. ಪಾಟಲ್ಲೂ ಕೂಡ ಇಷ್ಟು ಹೂಗಳು ಬರುತ್ತೆ ಫ್ರೆಂಡ್ಸ್. ಇದು ಪಾಟಲ್ಲಿ ಬರಲ್ಲ ಅಂತ ಹೇಳ್ತಾರೆ, ಆ ಥರ ಏನಿಲ್ಲ. ನನ್ನ ಪಾಟಲ್ಲಿ ಯಾವಾಗಲೂ ಇಷ್ಟು ಹೂಗಳಿದೆ, ನಾನು ಲಾಸ್ಟ್ ಇಯರು ತೋರಿಸಿದ್ದೆ ನಿಮಗೆ ವಿಡಿಯೋ ಮಾಡಿ. ನೋಡಿ, 15 ಹೂಗಳಿದ್ದಾವೆ, ಆದರೆ ಈ ಪಾಟಲ್ಲಿ ಒಂದೊಂದೇ ಹೂ ಬಿಡ್ತಾ ಇದೆ. ಇವತ್ತೊಂದು ಒಂದು ಹೂ ಬಿಡ್ತಾ ಇದೆ. ಇದಕ್ಕೆ ನಾನು ಫರ್ಟಿಲೈಸರ್ ಹಾಕಿಲ್ಲ, ಆಮೇಲೆ ಇದಕ್ಕೆ ಅಷ್ಟು ಕೇರ್ ಕೂಡ ಆಗಿಲ್ಲ. ಇದು ಸ್ವಲ್ಪ ರೂಟ್ ಬಾಂಡಿಂಗ್ ಆಗಿದೆ, ಇದನ್ನು ರೀಪಾಟ್ ಮಾಡಬೇಕು ಅಂದರೆ ಮಾತ್ರ ಇದು ಹೂ ಚೆನ್ನಾಗಿ ಬಿಡುತ್ತೆ. ಅದನ್ನು ರೀಪಾಟ್ ಮಾಡಿದ್ದೀನಿ, ಇದನ್ನು ಮಾಡಿಲ್ಲ ನಾನು. ಹಾಗೆ ಇದು ಕೂಡ ಅಷ್ಟೇ ಫ್ರೆಂಡ್ಸ್, ಇದನ್ನು ಕೂಡ ನಾನು ರೀಪಾಟ್ ಮಾಡಬೇಕು. ತುಂಬ ದಿನ ಆಯಿತು ರೀಪಾಟ್ ಮಾಡಿದೆ. ಇದು ಕೂಡ ಅಷ್ಟೇ, ಒಂದೇ ಮೊಗ್ಗು ಬಂದಿದೆ, ಇದರಲ್ಲೂ ಬಿಟ್ಟಿದೆ. ಮೊಗ್ಗೆಲ್ಲ ಇದ್ದಾವೆ, ಆದರೆ ಒಂದೇ ಸರಿ ಅರಳಲ್ಲ, ಆವಾಗೊಂದು ಇವಾಗೊಂದು. ಆದರೆ ಇದಕ್ಕೆ ಸ್ವಲ್ಪ ಹುಳುಗಳಾಗಿದೆ, ಮಿಲಿಬಾಕ್ಸ್ ಆಗಿದ್ದಾವೆ ಇದಕ್ಕೆ. ಇದರಲ್ಲೂ ಕೂಡ ಮೊಗ್ಗಿದೆ ಇಲ್ಲ ಅಂತ ಅಲ್ಲ, ರೀಪಾಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಹೂಗಳು ಬಿಡುತ್ತೆ. ಆಮೇಲೆ ಕಟಿಂಗ್ ಮಾಡಬೇಕಿದನ್ನು, ಕಟಿಂಗ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬೆಳೆಯುತ್ತೆ ಕೂಡ. ಸ್ವಲ್ಪ ಗಿಡ ಹಾಳಾಗ್ತಾ ಇದೆ, ಯಾಕಂದರೆ ರೂಟ್ ಬಾಂಡಿಂಗ್ ಆಗಿದೆ ಇದು ಕೂಡ. ಇದು ಎರಡನ್ನೂ ರಿಪೋರ್ಟ್ ಮಾಡಬೇಕು. ಈಗ ಮಳೆಗಾಲ ಇರೋದ್ರಿಂದ
ರಿಪೋರ್ಟ್ ಮಾಡಿದ್ರೆ ಸಮಸ್ಯೆ ಇಲ್ಲ, ಸಂಜೆ ರಿಪೋರ್ಟ್ ಮಾಡಬೇಕು. ಹಾಗೆ ಇದು ಒಂದು ದಾಸವಾಳ, ಇದು ಯೆಲ್ಲೋ ಕಲರ್ ದಾಸವಾಳ. ಇದು ಕೂಡ ಅಷ್ಟೇ, ನಾನು ನರ್ಸರಿಯಿಂದ ತಂದಾಗ ಅದರಲ್ಲಿ ಒಂದು ಕೆಳಗಡೆ ಒಂದು ಜಾಲರಿ ಥರ ಇರುತ್ತೆ ಬ್ಲ್ಯಾಕ್ ಕಲರ್ದು, ಅದು ಇತ್ತು. ಹಾಗಾಗಿ ಇದು ಗ್ರೋತ್ ಆಗಿಲ್ಲ. ಅದಕ್ಕೆ ಮೊನ್ನೆ ರಿಪೋರ್ಟ್ ಮಾಡಿ ಇಟ್ಟಿದ್ದೀನಿ, ನೋಡಬೇಕು. ಈಗ ಸ್ವಲ್ಪ ಚಿಗಿತಾ ಇದೆ, ಚೆನ್ನಾಗಿ ಬರುತ್ತೆ ಅಂತ ಅನಿಸುತ್ತೆ. ಆ ಥರ ನೀವು ನರ್ಸರಿಯಿಂದ ತಂದಾಗ ಆ ಥರ ಜಾಲರಿ ಏನಾದರೂ ಇದ್ದರೆ ತೆಗೆದು ಬಿಡಿ. ನಾನು ನೋಡಿರಲಿಲ್ಲ, ಹಾಗಾಗಿ ಅದು ಚೆನ್ನಾಗಿ ಬೆಳೆದಿಲ್ಲ. ನಾನು ರಿಪೋರ್ಟ್ ಮಾಡಿ ಇಟ್ಟಿದ್ದೀನಿ. ರಿಪೋರ್ಟ್ ಮಾಡಿದ್ಮೇಲೆ ಬಿಸಿಲಿಗೆ, ತುಂಬ ಬಿಸಿಲಿಗೆ ಇಡೋಕ್ಕೆ ಹೋಗಬೇಡ್ರಿ. ಅದಕ್ಕೆ ಸಂಜೆ ಹೊತ್ತು ನೀವು ರಿಪೋರ್ಟ್ ಮಾಡಿದ್ರೆ ಒಳ್ಳೆಯದು, ನೈಟೆಲ್ಲ ಅದು ಚೆನ್ನಾಗಿ ಹೊಂದ್ಕೊಳತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ ಫ್ರೆಂಡ್ಸ್. ಹಾಗೆ ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು.